ಕುಕ್ಕಿ, ಈ ಏಲಿಯನ್ ನನಗೆ ಫೋನ್ ಮಾಡಿ ಸಾರಿ ಹೇಳ್ದ ಗೊತ್ತಾ? ಕಡಿಕು ತನ್ನ ತಪ್ಪನ್ನ ಒಪ್ಕೊಂಡ? ಅವಾಗ್ಲೇ ನನ್ ಕೂಲ್ ಆಗಿದ್ದು. ಹಂಗಂದ್ರ ನಿಮ್ಮಿಬ್ರ ಜಗಳ ಮುಗೀತು ಅಂದಂಗ ಆತು, ಹೌದಲ್ಲ? ಇಲ್ಲಪ್ಪ, ಈಗ್ಲೂ ನನಗೆ ಇವನ್ ಮುಖ ನೋಡಕ್ ಇಷ್ಟ ಇಲ್ಲ ಗೊತ್ತಾ? ಯಾಕವ? ಈಗ ನೋಡಿ, ನೀವೆಲ್ಲ ನನ್ ಬರ್ತಡೆಗ್ ಬಂದಿದ್ದೀರಾ, ನನ್ ಕೇಕ್ ಕಟ್ ಮಾಡುವಾಗ ಚಪ್ಪಾಳೆ ತಟ್ಟಿ ವಿಶ್ ಮಾಡಿದೀರಾ. ಆದ್ರೆ ಇವನು ಇವನ್ ವಿಶ್ ಮಾಡಿದ್ನ ಇಲ್ಲ ತಾನೆ? ಏ, ಫೋನ್ ವಿಶ್ ಮಾಡದಲ್ವ? ಇವನ್ ಫೋನ್ ಮಾಡಿದ್ದು ನಿನಗೆ ಗೊತ್ತಾಯ್ತು? ಸಿಂಡ್ರೆಲಾ, ಅದು ಇವ ನಿನಗೆ ಸಾರಿ ಕೇಳೋದಕ್ಕೆ ಫೋನ್ ಮಾಡಿದಂತ ನೀನ ಹೇಳ್ದಲ್ವಾ? ಅವಾಗ ಇವ ವಿಶ್ ಮಾಡಿರ್ತಾರಂತ ನಾವೆಲ್ಲ ಅನ್ಕೊಂಡ್ವಿ. ವಿಶ್ ಮಾಡಿರ್ತ, ಹೌದಲ್ಲ? ಫೋನ್ ಅಲ್ಲಿ ವಿಶ್ ಮಾಡಿದ್ದ, ಆದ್ರೆ ಈಗ ಮಾಡ್ಲಿಲ್ವಲ್ಲ. ಶಶಾಂಕ, ನೀ ವಿಶ್ ಮಾಡಿಲ್ಲ? ಶಶಾಂಕ್, ಒಂದವರೆಲ್ಲ ವಿಶ್ ಮಾಡಿದ್ದಾರೆ, ನೀನೊಬ್ಬ ವಿಶ್ ಮಾಡದೇ ಇದ್ರೆ ಅದೊಂದು ಕೊರತೆ ಎದ್ದು ಕಾಣ. ವಿಶ್ ಮಾಡ್ದು ಡಾಕ್ಟ್ರಿ ಕಡೆಯಿಂದ ಹೇಳಿಸ್ಕೋಬೇಕೇನೆ ಶಶಾಂಕ? ವಿಶ್ ಮಾಡಿದ್ರೆ ಯಾರ ಮನೆಗೆ ಅಂತ ಹೋಗ್ತದೆ? ಮಾಡು. ಏ ಮಾಡೋ, ಹ್ಯಾಪಿ ಬರ್ತಡೆ. ನೋಡು ಪಪ್ಪ, ಡೆಡ್ ಬಾಡಿ ತರ ಹೇಗೆ ಹೇಳ್ತಾನೆ. ಅಣ್ಣ, ಅತ್ತೆನ್ ಬರ್ಡೇಗ್ ವಿಶ್ ಮಾಡಿದ್ದಲ್ಲ, ಹಂಗ್ ವಿಶ್ ಮಾಡು. ವೀಣಾನು ಬರ್ತಡೆಗ ಇವ ಹಾಡು ಹೇಳಿ ವಿಶ್ ಮಾಡಿದ್ದ. ವಾವ್, ಹಾಡು? ನೀನ್ ಹಾಡು ಹೇಳಿ ವಿಶ್ ಮಾಡಿದ್ರೆ ಅದ್ ನಮಗೆಲ್ಲ ಪರ್ಮನೆಂಟ್ ಆಗಿ ನೆನಪಿರುತ್ತೆ. ಡಾಕ್ಟ್ರ, ನೀವ್ ಕೇಳದ ಹೆಚ್ಚ, ಅವನ ಹಾಡೋದ್ ಹೆಚ್ಚ. ನನ್ನ ಹಾಡು ಕೇಳಿ ಕಲ್ತಾನವ, ಹಾಡ್ತಾನ ಬಿಡ್ರಿ. ಶಶಾಂಕ, ಕಲೆ ಇರೋದ ಹಂಚಕ್ಕ, ಕೇಳ್ದಾಗ ಇಲ್ಲ ಅನ್ಬಾರ್ದು. ಹಾಡು ಜಾಸ್ತಿ ಬಲವಂತ ಮಾಡಿಸ್ಕೊಂಡ್ರೆ ಚಲೋ ಇರೋದಿಲ್ಲ. ಹಾಡು ಹಾಡ. ಸೋಮ, ಮೈಕ್ ತಗೊಂಡ್ ಬಾ. ಜನುಮ ದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ ಬಾಳು ಎಂದು ಬೆಳಕಾಗಬೇಕು. ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಂದ್ ಮಾಡಿ ಬಹಳ ಹೊತ್ತಾತ್.
ವಂಡರ್ಫುಲ್ ಶಶಾಂಕ್, ತುಂಬಾ ಚೆನ್ನಾಗಿ ಹಾಡಿದೆ. ಥ್ಯಾಂಕ್ ಯು. ಪರವಾಗಿಲ್ರಿ, ನಮ್ದು ಈ ಕಾಂಪ್ಲಿಮೆಂಟ್ರಿ ಅಂತಾರಲ್ರಿ ಹಂಗಿದ್ದಂಗ. ಆದ್ರ ನಮ್ಮ ಈ ರಾಜ್ಕುಮಾರ ಯಾರಿಗೋಸ್ಕರ ಹಾಡ್ಯಾನೋ ಅವರು ಇವಂಗ ಥ್ಯಾಂಕ್ಸ್ ಹೇಳಿದ್ರ ಅಗ್ದಿ ಚಲೋ ಇರ್ತದ ನೋಡ್ರಿ. ನಾನು ಜನರಲ್ ಆಗಿ ಹಾಡಿನಿ, ಅವ್ರ ಇವ್ರ ಸಲುವಾಗಿ ಏನಲ್ಲ ತಿಳ್ಕು. ಕುಕ್ಕಿ ಹೇಳ್ತಾ ಇರೋದು ಸರಿ, ಥ್ಯಾಂಕ್ಸ್ ಇವಳೇ ಹೇಳ್ಬೇಕು. ಹೇಳ ಮಾದಿಯ. ಹಾಡ್ ನಾನೊಬ್ಳೆ ಕೇಳಿಸ್ಕೊಂಡಿಲ್ಲ, ನೀವು ಎಲ್ಲ ಕೇಳಿಸ್ಕೊಂಡಿದ್ದೀರ. ಆದ್ರೆ ನಾನೊಬ್ಳೆ ಥ್ಯಾಂಕ್ಸ್ ಹೇಳ್ಬೇಕಾ? ನಿನ್ನ ಬರ್ತ್ಡೇಗೆ ಹಾಡಿದ್ಮೇಲೆ ಅದು ನಿನಗೆ ಸೇರುತ್ತೆ, ಥ್ಯಾಂಕ್ಸ್ ಹೇಳು. ಎಕ್ಸ್ಕ್ಯೂಸ್ ಮೀ, ಅರ್ಜೆಂಟ್ ಆಗಿ ಒಂದ್ ಕಾಲ್ ಇದೆ, ಅಟೆಂಡ್ ಮಾಡ್ಬೇಕು. ಏ ದಿಯಾ, ಥ್ಯಾಂಕ್ಸ್ ಹೇಳ್ಬಿಟ್ಟು ಹೋಗೆ ದಿಯಾ. ಇರ್ಲಿ ಬಿಡ್ರಿ, ಆಕಿಂದ ನಾನೇನು ಎಕ್ಸ್ಪೆಕ್ಟ್ ಮಾಡಂಗಿಲ್ಲ. ಫ್ರೆಂಡ್ಸ್, ಲೆಟ್ಸ್ ಆಲ್ ಹ್ಯಾವ್ ಡಿನ್ನರ್, ಬನ್ರಿ ಊಟ ಮಾಡೋಣ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಅಲ್ಲ, ಮಗಳ ಹುಟ್ಟಿದಬ್ಬನ ಇಷ್ಟು ವಿಜೃಂಭಣೆಯಿಂದ ಮಾಡಿರಿ, ಇನ್ನಾಕಿ ಮದುವೆ ಎಷ್ಟು ಅದ್ದೂರಿಯಿಂದ ಮಾಡ್ತೀರಿ ಅಂತ. ಆಕ್ಚುಲಿ ನನಗೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡೋದಿತ್ತು. ಯಾವ ವಿಷಯ ಮಾತಾಡೋರದಿರಿ? ಹೌದಲ್ಲ? ಹೌದು, ನಿಮ್ಗೆ ಹೇಗೆ ಗೊತ್ತಾಯ್ತು? ಡಾಕ್ಟರ, ನಮ್ಮ ಮನೆಯಾಗೂ ಹೆಣ್ಮಕ್ಳದ, ಹೆಣ್ಣು ಹಾಡದವ್ರ ಕಷ್ಟ ಏನು ಅಂತ ನಮಗೆ ಚಲೋ ಅರ್ಥ ಆಗ್ತದೆ. ದಿಯಾನ ನಮ್ಮ ಮನೆ ಕಳಿಸೋದ್ರ ಬಗ್ಗೆ ಕೇಳಕತ್ತೀರಿ ಅಂತ ನಮಗ್ ಚಲೋ ಗೊತ್ತದೆ. ನಿಮಗ್ ಯಾವಾಗ ಕಳಿಸ್ಬೇಕು ಅನಿಸ್ತದ ಅವಾಗ ಕಳಿಸ್ಕೊಡ್ರಿ, ಆಕಿ ಬಂದ್ರೆ ನಮಗೂ ಖುಷಿ ಆಗ್ತದ. ಪ್ರಾಚಿ ಸುಮ್ ಹೆಂಗ್ ಬರೀತಾಳೋ ಆಕಿ ನಮ್ ಜೋಡಿ ಹಂಗ ಬರೀತಾಳ. ಬಹಳ ಚಲೋ ವಿಚಾರ ಮಾಡಿರಿ ಡಾಕ್ಟರ್. ಆಕಿ ನಮ್ ಮನ್ಯಾಗ ಬಂದು ಓಡಾಡ್ಕೊಂಡಿದ್ರ ಆ ಗೆಳೆಯರ ಜೋಡಿ ಅಡ್ಡಾಡೋದು ತಪ್ಪದ ಒಂಚೂರು, ಮತ್ತ ನಿಮ್ ಮನಸ್ಸು ಸ್ವಲ್ಪ ಹಗುರ ಆಗ್ತದಲ್ಲ. ಅಷ್ಟೇ ಅಲ್ಲ, ಆಕಿ ನಮ್ ಜೋಡಿ ಇದ್ರ ಒಳ್ಳೆ ಸಂಸ್ಕಾರ ಕಲಿತಾಳ, ಆಗಾಗ ಮನೆಗ್ ಬರ್ತಿರ್ಲಿ. ಡಾಕ್ಟರ, ನಮ್ ಮನ್ಯಾಗ ಎಲ್ಲಾರು ನಕ್ಕೋತ ಚಲೋ ಮಸ್ತಿ ಮಾಡ್ತಾರ. ನಿಮ್ ದಿಯಾನು ಅವ್ರ ಜೊತೆ ಸೇರ್ಕೊಂಡ್ಬಿಟ್ರೆ ಆಕಿಗೆ ಗೆಳೆಯ ನೆನಪಾಗೋದಿಲ್ರಿ. ಅದು ಏನ್ ಹೇಳ್ರಿ? ಆಗಾಗ ಅಲ್ಲ, ನನ್ನ ಮಗಳನ್ನ ನಿಮ್ ಮನೆಗೆ ಪರ್ಮನೆಂಟ್ ಆಗಿ ಕಳಿಸಿ ನಿಮ್ಮ ಕುಟುಂಬದ ಒಬ್ಬಳು ಸದಸ್ಯೆಯನ್ನಾಗಿ ಮಾಡಬೇಕು ಅಂತ ನನ್ನ ಆಸೆ. ಎಲ್ಲರಿಗೂ ಒಪ್ಪಿಗೆ ಇದ್ರೆ ಶಶಾಂಕನಿಗೆ ದಿಯಾನ ಕೊಟ್ಟು ಮದುವೆ ಮಾಡೋಣ ಅಂತ. ಬರ್ತ್ಡೇ ಪಾರ್ಟಿಗೆ ಕರೆದು ಈ ವಿಷಯ ಮಾತಾಡ್ತಾ ಇದ್ದೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅರೇ, ಇದ್ರಾಗ ತಪ್ಪು ತಿಳ್ಕೊಳ್ಳೋದೇನದ ರೀ, ಚಲೋ ಪ್ರಸ್ತಾಪನೆ ಇಟ್ಟಿರಿ ಅಲ್ಲ ದಾದಾ. ನೀವ ಮುಂದಿನ ಮಾತಾಡ್ರಿ. ಡಾಕ್ಟರ್, ನಿಮ್ ಮಾತು ಕೇಳಿ ನನ್ನ ಬಾಯಿಂದ ಮಾತೆ ಹೊರಡುವಲ್ರಿ. ಆದ್ರ ಡಾಕ್ಟರ್, ನೀವೆಲ್ಲೇ ನಾವೆಲ್ಲೇ, ನಿಮ್ಮಂತ ಶ್ರೀಮಂತರ ಜೋಡಿ ನಮ್ಮಂತ ಲೆಕ್ಕಾಚಾರ ಮಾಡ್ಕೊಂಡು ಜೀವನ ಮಾಡೋವಂಥವ್ರ ಸಂಬಂಧ ಹೆಂಗ್ ನಡೀತದ ಡಾಕ್ಟರ್? ಹಣದಲ್ಲಿ ನಾವು ಶ್ರೀಮಂತರು ಇರ್ಬೋದು, ಆದ್ರೆ ಸಂಸ್ಕಾರದಲ್ಲಿ ನೀವು ಶ್ರೀಮಂತರು. ದಿಯಾ ನಮಗ್ ಬಹಳ ಇಷ್ಟ ಆಗ್ಯಾಳ, ಅದ್ರಾಗ ಎರಡು ಮಾತಿಲ್ಲ. ಹೌದ್ರಿ, ದಿಯಾ ಬಹಳ ಚಲೋ ಹುಡುಗಿರಿ, ಆದ್ರ ಸುಮ್ನ ಬಂದ್ ಹೋಗೋದಕ್ಕೂ ಅಲ್ಲೇ ಇರೋದಕ್ಕೂ ಬಹಳ ವ್ಯತ್ಯಾಸ ಅದ ನೋಡ್ರಿ ಅಣ್ಣಾರ. ಖರೇರಿ ವೈಣಿ, ನನಗನ್ಸ್ತದ ನಾವು ಮುಖ್ಯವಾಗಿ ಮೂರ್ ವಿಚಾರ ಚರ್ಚೆ ಮಾಡೋದದ. ಒಂದನೇದು, ದಿಯಾ ಶಶಾಂಕ ಚಲೋ ಜೋಡಿ ಆಗ್ತಾರ ಫಸ್ಟ್, ಇದನ್ನ ನಾವು ಖಾತ್ರಿ ಮಾಡ್ಕೋಬೇಕು.
ನಮ್ ಶಶಾಂಕ ಗಂಭೀರ ಮತ್ ಶಾಂತ ಇರ್ತಾನ, ನಿಮ್ ದಿಯಾ ಯಾವಾಗ್ಲೂ ಪುಟಿತಿರ್ತಾಳ. ನಮ್ ಶಶಾಂಕಂಗ ಸಾಹಿತ್ಯ ಅಂದ್ರೆ ಪಂಚಪ್ರಾಣ, ಓದೋದ್ರಾಗ ಅವನ್ಗೆ ಬಹಳ ಆಸಕ್ತಿ ಅದ. ನಮ್ ದಿಯಾ ವೆಸ್ಟರ್ನ್ ಮ್ಯೂಸಿಕ್ ನ ತುಂಬಾ ಇಷ್ಟ ಪಡ್ತಾಳೆ. ಆದ್ರೆ ನಮ್ ಮನ್ಯಾಗ ಸ್ವಲ್ಪ ಉಲ್ಟಾ ಅದರಿ. ನನಗ ಸಂಗೀತ ಅಂದ್ರೆ ಪಂಚಪ್ರಾಣ, ಆದ್ರೆ ನಮ್ ಗಾಯತ್ರಿಗೆ ಸಂಗೀತ ಅಂದ್ರೆ ಆಗ್ಬಾರ್ದಿಲ್ಲ. ಅಯ್ಯ ಹಂಗಂತ ಯಾರು ಹೇಳಿದ್ರು ನನ್ ಸಂಗೀತ ಇಷ್ಟ ಆಗಂಗಿಲ್ಲ ಅಂತ? ಖರೆ ಹೇಳ್ಬೇಕಂದ್ರ ನಿಮ್ ಸಂಗೀತ ಇಷ್ಟ ಆಗಂಗಿಲ್ಲ ನನಗ. ಏ ಶಶಾಂಕ ಶಶಾಂಕ, ಅಲ್ಪ ರಾಜ್ಕುಮಾರ ಊಟ ಮಾಡ್ಬಿಟ್ಟು ಎಲ್ಲಿ ಹೊಂಟಿದ್ದೀ ನೀವು? ನನ್ನಿಂದ ಬಿದ್ದ ಅಣ್ಣ ಸುಮಿ, ಏನ್ ಇಷ್ಟ ಹೊತ್ತು? ಅಲ್ಲ ಸುಮಿ, ಗಿಫ್ಟ್ ತರಕ್ ಹೋದಾಗಿ ಈಗ ಬರದ? ಇಲ್ಲ ಕುಕ್ಕಿ, ಗಿಫ್ಟ್ ತಗೊಂಡ್ ಬರುವಾಗ ಕಾರ್ ಪಂಚರ್ ಆಗ್ಬಿಡ್ತು, ನಾನ್ ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡ್ ಬಂದೆ. ಇವ್ರ ಏನ್ ಕಾರ್ ತಗೊಂಡ್ ವಾಪಸ್ ಬಂದ್ಬಿಡ್ತಾರೆ. ಬೀಗ್ರು ನೀನು ಬಹಳ ಕೇಳ್ತಿದ್ರವಾ ಕುಕ್ಕಿ? ಬೀಗ್ರ ಡಾಕ್ಟರ್ ಹೆಂಗ್ ನಮಗ್ ಬೀಗ್ರ ಆಗ್ತಾರ? ಸುಮಿ, ಹೋದ ಮುಂದಿನ ವರ್ಷ ದಿಯಾನ್ ಜೋಡಿ ಒಂದ್ ಲಗ್ನ ಆಗಿತ್ತು, ನೀನ್ ಗಿಫ್ಟ್ ತಗೊಂಡು ಬಂದಿದ್ದಿ. ಏ ಅಪ್ಪ ಏನ್ ಮಾತಾಡ್ತೀಯೋ, ಹೋದ ಮುಂದಿನ ವರ್ಷ ಹೆಂಗಿರ್ತದ? ಏ ಪೆದ್ದಿ, ಮುಂದಿನ ವರ್ಷಕ್ಕ ಇವ್ರಿಬ್ರದ್ದು ಲಗ್ನ ಆಗಿ ಹಳೆ ಮಾತಾಗಿರ್ತದ ಅಂತ ಅರ್ಥ? ಏ ಕುಕ್ಕಿ, ನೀ ಸುಮ್ಮನೆ ಏನಂದ್ರ ಅದ್ ಮಾತಾಡ್ಬೇಡ, ಹೇಳಿಕತ್ತೀನಿ ನೋಡು. ಅಣ್ಣ ಅದ್ರಾಗ ಏನದ? ಡಾಕ್ಟರ್ ಡೌನ್ ಟು ಅರ್ತ್ ಅದಾರ, ಅವ್ರ ಮಗಳು ಮುತ್ನೆ ಅಂತ ಕೆದಾಳ, ಸಂಬಂಧ ಗಟ್ಟಿ ಆದ್ರ ನಿನ್ನಷ್ಟು ಲಕ್ಕಿ ಯಾರು ಇರ್ತಾರ ಹೇಳು? ಸುಮಿ ನಿನ್ ಬಾಯ್ ತುಂಬ ಒಂದ್ ಸೇರು ಬೆಲ್ಲ ಹಾಕ. ಸುಮಿ ನೀ ಕೂಡ ಇವ್ರ ಜೋಡಿ ಸೇರ್ಕೊಂಡೇನ? ಹೌದಣ್ಣ, ನಿನಗೂ ಡಾಕ್ಟರ್ಗೂ ಇರೋ ರಿಲೇಶನ್ ನೋಡಿದ್ರ ನನಗೂ ಹಂಗ ಅನಿಸ್ತದ. ಸುಮಿ ಡಾಕ್ಟರ್ ಬಹಳ ಒಳ್ಳೇರದಾರ, ಅವ್ರಿಗ ಅಹಂಕಾರ ಇಲ್ಲ, ಅದನ್ನ ನಾನು ಒಪ್ತೀನಿ. ಆದ್ರ ಅವ್ರ ಖಬರ್ ಗಡಿ ಮಗಳಿಗ ಇರಬಾರ್ದು ಕೆಟ್ಟ ಗುಣಗಳು ಎಲ್ಲ ಅದಾವ. ಅಕ್ಕಿನ ಏನಾರ ನನ್ನ ಮದುವೆ ಆದ್ರ ನನ್ನ ಲೈಫ್ ಟ್ರಾಜಿಡಿ ಆಗ್ತದೆ. ಅಪ್ಪ ರಾಜ್ಕುಮಾರ, ಒಳಗೆ ಇಷ್ಟಕ್ಕೊಂದು ಆಳವಾಗಿ ಪ್ರೀತಿ ತುಂಬಿಕೊಂಡು ಹೊರಗೆ ಹೆಂಗ ತೂಕದ ಮಾತಾಡ್ತೀಯೋ ಚಿನ್ನ? ಒಳಗ ಪ್ರೀತಿ ಅದಂತ ಹೆಂಗ ಗೊತ್ತಾಗ್ತದಪ್ಪ? ಪ್ರಾಚಿ, ಉದಾಹರಣೆ ಸಮೇತ ಹೇಳ್ತೀನಿ ಕೇಳ. ಇವ ಆಕಿ ಬರ್ತಡೆಗ ಒಂದ್ಸಲ ಅಲ್ಲ ಎರಡೆರಡು ಸಲ ಬಂದಾರ, ಮತ್ತ ಹೊರಗ ನಿಂತಿದ್ದ, ಹೊರಗ ನಿಂತು ನಾವ್ ಯಾರು ಕರೆದ್ರು ಬರ್ಲಿಲ್ಲ, ಕೊನೆಗೆ ಆಕೆ ಬಂದು ಕರೆದ ತಕ್ಷಣ ಒಳಗ್ ಬಂದ. ಒಳಗ್ ಬಂದ್ ಏನ್ ಮಾಡ್ದ? ಆಕಿಗೋಸ್ಕರ ಹಾಡು ಹೇಳ್ದ. ಇದ್ರಾಗ ತೋರಿಸ್ತದ ಹೌದಲ್ಲ ಪ್ರೀತಿ ಅಂದ್ರೆ ಏನು ಅಂತ? ಪ್ರೀತಿನ ಅನಿಸ್ತದ. ಸಾಕ್ ಮಾಡ್ತೀರಾ, ನಿಮ್ ಜೋಡಿ ಗುದ್ದಾಡಕ್ ನನಗೆ ಆಗಿಲ್ಲ. ಏ ಸುಮ್ನಿಂದ್ರ ಅವರ ಹೇಳಿ ಅಲ್ಲರು. ಒಬ್ಬೊಬ್ಬರದು ಒಂದೊಂದು ಸ್ವಭಾವ ಇರ್ತದ, ಅದನ್ನ ನೋಡಿ ಕನ್ಯಾವರ ಹೊಂದಸಕ್ ಹೋಗ್ಬಾರ್ದು. ಶಶಾಂಕ್ ತುಂಬಾ ಶಿಸ್ತಿನ ಹುಡುಗ, ದಿಯಾ ಅದಕ್ಕೆ ತದ್ವಿರುದ್ಧ ಇದ್ದಾಳೆ, ನಿಮ್ಗೆ ಗೊತ್ತಲ್ವಾ? ಆ ಚಿಂತೆ ಬಿಟ್ಬಿಡಿ ಡಾಕ್ಟರ್, ನಾವು ಕಲಿಸ್ತೀವಿ. ಇಬ್ಬರ ಸ್ವಭಾವ ಮುಂದಿಟ್ಕೊಂಡು ಮಾತಾಡೋದಾದ್ರೆ ನಮ್ಮ ಶಶಾಂಕನ ಶಾಂತ ಸ್ವಭಾವಕ್ಕ ದಿಯಾ ಉತ್ಸಾಹ ತುಂಬತಾಳೆ, ದಿಯಾಳ ಆತರ ಸ್ವಭಾವಕ್ಕ ನಮ್ ಶಶಾಂಕ ಲಗಾಮ. ಬರಬ್ಬರ ಹೇಳಿದ್ರ ದಾದ. ಆಮೇಲೆ ಇನ್ನೊಂದ್ ವಿಚಾರ, ಆಕಿ ನಮ್ ಮನೆಗೆ ಹೊಂದ್ಕೋತಾಳೋ ಇಲ್ಲೋ ಅನ್ನೋದ ನನಗ ಸಂಶಯ ಅದ. ನಿಮ್ ಮನ್ಯಾಗ ಶ್ರೀಮಂತಿಕೆ ತುಂಬಿ ತುಳುಕ್ತದ, ಎಲ್ಲಾ ತರದ ಸೌಕರ್ಯನ ಅನುಭವಿಸಿಕೊಂಡು ಆಕಿ ಬೆಳೆದಾಳ, ನಮ್ ಮನ್ಯಾಗ ಹಿಂಗೆಲ್ಲ ಅನುಕೂಲ ಎಲ್ಲದ ಇರೋದ್ರಾಗ ಎಲ್ಲಾರು ಹೊಂದ್ಕೊಂಡು ಜೀವನ ಮಾಡ್ತೀವಿ ನಾವು. ಅಕ್ಕಿಗೆ ಅದೆಲ್ಲ ಸರಿ ಬರ್ತದೋ ಇಲ್ಲೋ ನೋಡ್ಬೇಕಾಗ್ತದ. ದಿಯಾಗೆ ಪ್ರೀತಿ ಒಂದ್ ಸಿಕ್ಕಿದ್ರೆ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಸ್ವಭಾವ ಇದೆ. ಹಳ್ಳಿಯಾಗ ನಮ್ ಮನಿ ಬಹಳ ದೊಡ್ಡದ, ನಾನ್ ಹೊಸದಾಗ ಮದ್ವೆ ಮಾಡ್ಕೊಂಡ್ ಬಂದ್ಮ್ಯಾಲ ಇವ್ರೆಲ್ಲರ ಪ್ರೀತಿಯೊಳಗ ನನ್ಗ ಕೊರ್ತಿನ ಕಾಣ್ಲಿಲ್ಲ. ದಿಯಾ ಸ್ವಭಾವದಲ್ಲಿ ನಾನು ಅದನ್ನ ನೋಡಿದೀನಿ, ಅವಳಿಗೆ ಜೀವನದಲ್ಲಿ ಎಲ್ಲಾ ಸಿಕ್ಕಿದೆ, ಆದ್ರೆ ಪ್ರೀತಿ ವಿಶ್ವಾಸ ತೋರಿಸಿ ಮಾತಾಡೋರೆ ಸಿಕ್ಕಿಲ್ಲ. ನಿಮ್ಮ ಮನೆಯಲ್ಲಿ ಅದೆಲ್ಲ ಸಿಕ್ಕಿದಾಗ ಅವಳು ಎಲ್ಲದಕ್ಕೂ ಹೊಂದ್ಕೋತಾಳೆ. ಹೌದು, ದಿಯಾ ಚಿಕ್ಕವಳು ಇರ್ಬೇಕಾದ್ರಿಂದ ನಾನು ನೋಡ್ತಾ ಇದ್ದೀನಿ, ಅವಳಿಗೆ ಎಷ್ಟೇ ಹಠ ಮಾಡಿದ್ರು ನಾವು ಪ್ರೀತಿಯಿಂದ ಹೇಳಿದ್ರೆ ಸಾಕು,
ಎಲ್ಲಾ ಮರ್ತು ಒಪ್ಕೋತಾಳೆ. ಹೌದ್ ಹೌದ್ರಿ, ದಿಯಾ ನಮ್ಮ ಮನೆಗ್ ಬಂದಾಗ ನಾನು ಅದನ್ನ ನೋಡೇನ್ರಿ. ಹಂಗಾದ್ರ ಎರಡನೇ ವಿಚಾರನು ಎಲ್ರಿಗೂ ಪಸಂದ್ ಆತು. ಮೂರನೇ ವಿಚಾರ ಶಶಾಂಕ್ ಏನ್ ಹೇಳ್ತಾನ ಅಂತ ಕೇಳ್ಬೇಕು. ಹೌದ್ರಿ, ಜೀವನ ಪೂರ್ತಿ ಒಟ್ಟಿಗೆ ಇರೋರವ್ರು, ಅವ್ರು ಒಪ್ಕೋಬೇಕಲ್ಲ. ಏ ಅವ ಒಬ್ನಲ್ಲ, ದಿಯಾನು ಇದಕ್ಕೆ ಒಪ್ಕೋಬೇಕು. ಆ ವಿಚಾರ ನನಗ್ ಬಿಡಿ, ನಾನು ಸಾರಿಕಾ ಅವಳನ್ನು ಒಪ್ಪಿಸ್ತೇನೆ. ನಮ್ ಶಶಾಂಕನು ಅಷ್ಟೇ ಡಾಕ್ಟರ್, ದಾದಾ ಹಾಕಿದ ಗೆರಿ ದಾಟೋದಿಲ್ಲ, ಅವ್ರು ಹೇಳಿದ್ರೆ ಸಾಕು ಒಪ್ಕೊಂಡೆ ಒಪ್ಕೋತಾನ. ಈ ವಿಷಯದಾಗ ಹಂಗಾದ್ರ ತಪ್ಪಾಗ್ತದ, ಇದು ಅವನ ಬದುಕಿನ ಪ್ರಶ್ನೆ ಅದ. ಈ ಪ್ರಸ್ತಾಪನ ಅವನಾಗಿ ಇಷ್ಟಪಡ್ಬೇಕು. ಏನಂತೀ ವೀರೇಂದ್ರ? ಹಂಗಲ್ಲ ದಾದಾ, ಈ ಹಾವು ಮುಗಿಸಿತರ ಜಗಳಾಡೋರ್ನ ಅಷ್ಟೊಂದು ಲಘು ಒಪ್ಸಕ್ ಆಗಂಗಿಲ್ಲ. ನೀವು ಸರಿ ಮಾತಾಡ್ರಿ, ಗ್ಯಾರಂಟಿ ಒಪ್ಕೋತಾನಮ್ಮ. ಹಾ ಅಲ್ಲ, ಹಾ ಮಾತಾಡ್ತಿ. ಹಾಗಾದ್ರೆ ನಿಮ್ ಕಡೆಯಿಂದ ಈ ಮದುವೆಗೆ ಒಪ್ಪಿಗೆ ಇದೆ ಅಂತ ನಾನು ತಿಳ್ಕೋಬೋದಾ? ಮೊನ್ನೆ ಪರಿಚಯ ಆದದ್ದು, ಈಗ ಬೀಗತನ ತನಕ ಬೆಳೆದದ ಅಂದ್ರೆ ಅದು ದೇವರೇ ಹೊಸದಿರೋ ಸಂಬಂಧ ಅಂತ ತಿಳ್ಕೊ. ಶಶಾಂಕನ ಜೋಡಿ ನಾನು ಮಾತಾಡಿ ತಿಳಿ ಹೇಳಿಸಿ ಆತನ ಒಪ್ಪಿಸ್ತೀನಿ. ಶಶಾಂಕ ಸುಸಂಸ್ಕೃತ ಹುಡುಗ, ಅವನನ್ನ ಮೊದಲನೇ ಸಲ ನೋಡಿದಾಗಲೇ ನಾನು ಅವನನ್ನ ಅಳಿಯನನ್ನಾಗಿ ಮಾಡ್ಕೋಬೇಕು ಅಂತ ಕನಸು ಕಂಡೆ. ತಾಯಿ ಇಲ್ಲೇ ಇರೋ ನನ್ನ ಮಗಳಿಗೆ ನಿಮ್ಮ ಕುಟುಂಬದ ಪ್ರೀತಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಒಬ್ಬ ತಂದೆಯಾಗಿ ಆಸೆ ಪಟ್ಟೆ. ಇವತ್ತು ತಿಯಾ ಹುಟ್ಟಿದ್ದಿನ, ನೀವೆಲ್ಲರೂ ಸೇರಿ ನನ್ನ ಆಸೆಯನ್ನ ಈಡೇರಿಸೋ ಭರವಸೆ ಕೊಟ್ಟಿದ್ದೀರಿ, ತುಂಬಾ ಸಂತೋಷ ಆಗ್ತಾ ಇದೆ. ಡಾಕ್ಟ್ರೆ, ಹೆಸರು ಸಾಧನೆ ಶ್ರೀಮಂತಿಕೆಯಲ್ಲಿ ನೀವು ಬಹಳ ದೊಡ್ಡವರದಿರಿ, ನೀವು ನಮಗ್ ಕೈ ಮುಗಿದು ಮುಜುಗರ ಮಾಡಬೇಡ್ರಿ. ಲಗ್ನದ ವಿಚಾರ ಶುರು ಮಾಡೋಣ ಆದಷ್ಟು ಲಗುನ. ಏನಪ್ಪ ನನ್ಗೆ ಉಪಕಾರ ಮಾಡ್ತಿದ್ಯಾ ನೀನು? ಯಾಕೆ ಫೋನ್ ಮಾಡ್ದೆ, ಯಾಕೆ ಮಾಡ್ದೆ ನೋಡಿದ್ರ? ಆಕೆ ಫ್ರೆಂಡ್ಸ್ ಜೋಡಿ ಹೆಂಗ ಓದಿರ್ಲಿಕ್ಕತ್ತಳ ಅಂತ ಇಂತ ಆಕಿ ಜೋಡಿ ನನಗ ನೀವು ಗಂಟ ಹಾಕ್ಲಿ ನೋಡಕತ್ತೀರಿ? ಏ ಗಪ್ಪ ಗಪ್ಪ, ಆಕಿ ನೋಡಿದ್ರ ಗೆಳೆಯರ ಜೊತೆ ಮಾತಾಡಕತ್ತಿಲ್ಲ ಅಂತ ಅನ್ಸ್ಲಿಕ್ಕತ್ತದ. ವಿಷಯ ಏನೋ ಬಹಳ ಸೀರಿಯಸ್ ಅದ ನೋಡು. ಹಾ, ನೀವು ನೋಡ್ಕೊತ ಕೂರಿ, ನನಗೇನು ಇಂಟ್ರೆಸ್ಟ್ ಇಲ್ಲ. ಏ ನೀ ಎಲ್ಲ ಸುಮ್ಮನಿದ್ರ ನೋನು, ನನಗ್ ನಿನ್ ವಿಶ್ ಬೇಕಾಗಿಲ್ಲ. ಮಮ್ಮಿ ಅಂದ್ರೆ ಯಾವ ಮೀನಿಂಗ್ ಅಲ್ಲಿ ಮಮ್ಮಿ? ನೀನು ಹೆತ್ಬಿಟ್ಟು ಹೊರಟೋದಳು, ಒಂದ್ ಸಲನು ನನ್ ಮುಖ ನೋಡೋದಕ್ ಬರ್ಲಿಲ್ಲ. ನೀನು ಮಮ್ಮಿನ ನನ್ ಬಾಯಲ್ಲಿ ಮಮ್ಮಿ ಅನ್ನು ವರ್ಡೆ ಬರ್ದಿದ್ದಂಗ್ ಮಾಡ್ದೆ. ಸ್ಕೂಲ್ ಅಲ್ಲಿ ಮಮ್ಮಿ ಬಗ್ಗೆ ಎಸ್ಸೆ ಬರೆಯಕ್ ಹೇಳ್ದಾಗ ಎಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಬರಿತಾ ಇದ್ರು. ಆದ್ರೆ ನನ್ಗೆ ಏನ್ ಬರಿಬೇಕು ಅಂತ ಗೊತ್ತಾಗ್ದೆ ಸುಮ್ನೆ ಕೂತಿದ್ದೆ. ಪೇರೆಂಟ್ಸ್ ಮೀಟಿಂಗ್ ಅಲ್ಲಿ ಎಲ್ರು ಪೇರೆಂಟ್ಸ್ ಜೊತೆ ಬರ್ತಿದ್ರೆ ನಾನ್ ಮಾತ್ರ ಅತ್ತೆ ಜೊತೆ ಹೋಗ್ತಿದ್ದೆ. ಏ ಸೈಕೋ ಶಶಾಂಕ, ನೀ ಹೇಳ್ದಂಗ ಆಕಿ ಒದರಕತ್ತಿಲೋ ಅಳಕತ್ತಾಳ. ಚಿಕ್ಕೋಳಿದ್ದಾಗ ನಾನಿನ್ನ ನೆನ್ಸ್ಕೊಂಡು ಎಷ್ಟು ಅತ್ತಿದ್ದೆ, ಆದ್ರೆ ನಿನ್ನ ಕೇರೆ ಮಾಡ್ಲಿಲ್ಲ. ಮಲ್ಕೋವಾಗ ಎಲ್ಲಾ ಮಕ್ಕಳು ಅವ್ರ ತಾಯಿ ತಪ್ಕೊಂಡ್ ಮಲ್ಕೊಂಡ್ರೆ ನಾನ್ ಮಾತ್ರ ಪಿಲ್ಲೋ ತಪ್ಕೊಂಡ್ ಮಲ್ಕೊಂತಿದ್ದೆ. ನನಗ್ ಬೇಕಾದಾಗ ನೀನ್ ಸಿಕ್ಕಿಲ್ಲ ಅಂದ್ಮೇಲೆ ನಿನಗ್ ಬೇಕಾದಾಗ ನಾನ್ ಯಾಕೆ ಸಿಗ್ಬೇಕು? ನಿನ್ ಜೊತೆ ಮಾತಾಡಿದ್ರೆ ನನಗ್ ಮೂಡೌಟ್ ಆಗತ್ತೆ ಅಂತ ಗೊತ್ತಿದ್ರು ಬೇಕು ಅಂತ ಮತ್ತೆ ಮತ್ತೆ ಕಾಲ್ ಮಾಡಿ ನನಗ್ ನೋವು ಕೊಡ್ತೀಯಾ? ಎಂತ ತಾಯಿ ಇರ್ಬೇಕು ಒಮರ್ಗೆ. ಪಪ್ಪ ನಿನಗ್ ಡಿವೋರ್ಸ್ ಕೇಳಿದಾರೆ ತಾನೆ, ಕೊಟ್ಬಿಡು, ನಮ್ ಲೈಫ್ ಇಂದ ಹೊರಟೋಗು, ನಾನು ನನ್ ಪಪ್ಪ ನೆಮ್ಮದಿಯಾಗಿರ್ತೀವಿ, ಯಾಕೆ ನಮಗೆ ಗೋಳಕಂತ ಇದೆಯಾ? ನಮ್ ಮನೆಗ್ ಬಂದಿರೋ ಗೆಸ್ಟ್ ನೋಡು,
ಅವ್ವ ಅಂತೆ, ದೊಡ್ಡಪ್ಪ ಅಂತೆ, ವೈನಿ ಅಂತೆ, ಅಣ್ಣ ಅಂತೆ, ತಂಗಿ ಅಂತೆ, ಒಬ್ಳ ಮಮ್ಮಿಯಿಂದ ಇಷ್ಟೆಲ್ಲ ರಿಲೇಶನ್ ಸಿಗತ್ತೆ. ಆದ್ರೆ ನಿನ್ನಿಂದ ನನಗೇನ್ ಸಿಕ್ತು? ಭಿಕ್ಷೆ ಕೊಟ್ಟಂಗೆ ಪ್ರಾಣ ಒಂದ್ ಕೊಟ್ಟು ಮಿಕ್ಕಿದ್ದೆಲ್ಲ ಕಟ್ ಮಾಡ್ಕೊಂಡು ಹೋಗಿದ್ಯಾ? ಅಕ್ಕಿ, ನಮ್ ಬಗ್ಗೆ ಮಾತಾಡ್ಲಿಕ್ಕೆ ತಳ ಬರೀ. ಇಷ್ಟೊತ್ತು ಎಷ್ಟು ಖುಷಿಯಾಗಿದ್ದ ನಾನು, ನಿನ್ಗಿಂತ ಆ ಏಲಿಯನ್ ಎಷ್ಟು ವಾಸಿ. ನನ್ ಕಂಡ್ರೆ ಆಗಲ್ಲ ಅಂತ ಅಂದ್ರು, ನನ್ಗೋಸ್ಕರ ಹಾಡ್ ಹೇಳ್ದ. ಆದ್ರೆ ನೀನು ಕಲ್ಲು, ಕಲ್ಲಿ ಸಮ. ನನಗ್ ಮತ್ತೆ ಕಾಲ್ ಮಾಡ್ಬೇಡ. ನೀ ಅಳ್ಬೇಡ ಪ್ಲೀಸ್. ನಾನು ಹಾಗೆ ಅನ್ಕೊಂತೀನಿ, ಆದ್ರೆ ನಮ್ಮ ಮಮ್ಮಿ ಪದೇ ಪದೇ ನನಗ್ ಕಾಲ್ ಮಾಡಿ ನೋವು ಕೊಡ್ತಾರೆ. ಅಲ್ಲ ಸಿಂಡ್ರಲ್ಲ, ನಿಮ್ಮ ಹೊಸಲಿ ಕಾಲ್ ಮಾಡಿದ್ರೆ ನಂಬರ್ ಚೇಂಜ್ ಮಾಡ್ಕೊಂಬಿಡು. ಪಪ್ಪ ಇದಕ್ ಒಪ್ಪಲ್ಲ. ನನ್ನ ಹೆತ್ತಿದಾಳೆ ಅಂತ ಅವಳಿಗೆ ಮಾತಾಡೋ ರೈಟ್ಸ್ ಇದೆಯಂತೆ. ಚೈಲ್ಡ್ಹುಡ್ ಇಂದ ನನ್ನ ಒಂಟಿ ಮಾಡಿ ಹೊರಟೋದ್ಲು. ಏನ್ ದಾದಾ, ಯಾವ್ದಾರ ಹೊಸ ವ್ಯವಹಾರಕ್ಕೆ ಕೈ ಹಾಕ್ಲಿಕ್ಕೆ? ಹೌದಪ್ಪ. ಯಾವ್ದಾರ ರೊಕ್ಕ ಇನ್ವೆಸ್ಟ್ ಮಾಡ್ಲಿಕ್ಕೆ? ನಾವು ರೊಕ್ಕಲ್ಲ, ಜೀವನ ಇನ್ವೆಸ್ಟ್ ಮಾಡಕತ್ತೀವಿ. ಅಂದ್ರ ನನ್ನ ಲಗ್ನದ ವಿಚಾರಣೆ ನಡ್ಲಿಕ್ಕತ್ತದ ಅಂತ ಆತ. ಹುಡುಗ ಯಾರು? ನಡುಕೋಟೆ ಮನೆಯವ್ರ ಮಗ ಶಶಾಂಕ್. ಡಾಕ್ಟರ್ ಶ್ರೀಧರ್ ಮಗಳು.